ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫಾರ್ಮಾ ಹೆಲ್ತ್ ಯೂಟ್ಯೂಬ್ ಕನ್ನಡ. ಬದಲಾಗುತ್ತಿರುವಂಥ ಒಂದು ಈ ಹವಾಮಾನದಿಂದ ಏನಾಗುತ್ತೆ ಅಂತಂದರೆ, ಇತ್ತೀಚೆಗೆ ಪ್ರತಿಯೊಬ್ಬರಲ್ಲೂ ಏನಾಗುತ್ತೆ ಅಂತಂದರೆ ಒಣ ಕಫ್ ಅಂತಂತಂದ್ರೆ ಡ್ರೈ ಕಫ್ ಆಗುತ್ತೆ. ಮತ್ತು ಕೆಲವೊಂದು ಸಾಮಾನ್ಯ ಏನಾಗುತ್ತೆ ಅಂತಂದ್ರೆ ಗಂಟಲು ಕಿರಿಕಿರಿ ಆಗ್ತದೆ. ಸೊ ಈ ರೀತಿ ನಿಮಗೇನಾದರೂ ಆಗ್ತಾಯಿತ್ತು ಅಂತಂದ್ರೆ ಡಾಕ್ಟರ್ಸ್ ಏನು ಮಾಡ್ತಾರೆ, ಹೆಚ್ಚಾಗಿ ಒಂದು ಬರೆದು ಕೊಡುವಂಥ ಒಂದು ಮೆಡಿಷನ್ನಪ್ಪ ಸಿರಪ್ ಅಂತಂದ್ರೆ ಪಿರಿಟೋನ್ CS ಅನ್ನುವಂಥ ಒಂದು ಸಿರಪ್ ಏನು ಮಾಡ್ತಾರೆ, ಹೆಚ್ಚಾಗಿ ಇದನ್ನು ರೆಫರ್ ಮಾಡ್ತಾರೆ. ಆದರೆ ಈ ಸಿರಪ್ಪನ್ನು ಯಾವಾಗ ತೆಗೆದುಕೊಳ್ಬೇಕು, ಅದು ಹೇಗೆ ಕೆಲಸ ಮಾಡುತ್ತೆ, ಮತ್ತು ಇದರ ಒಂದು ಸೈಡ್ ಎಫೆಕ್ಟನ್ನು, ಇವೆಲ್ಲ ಒಂದು ಪ್ರಮುಖ ಮಾಹಿತಿಯನ್ನು ಏನು ಮಾಡ್ತೀನಿ ಅಂದರೆ ಇವತ್ತಿನ ಒಂದು ವಿಡಿಯೋ ಇದ್ದರೆ ನಾವು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ಪೂರ್ತಿಯಾಗಿ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಪಿರಿಟೋನ್ ಸಿರಪ್ ಅನ್ನುವಂಥ ಒಂದು ಸಿರಪ್ಪನ್ನು ತಯಾರು ಮಾಡಿರ್ತಕ್ಕಂಥ ಒಂದು ಕಂಪನಿ ಬಂದುಬಿಟ್ಟು ಗ್ಯಾಲಕ್ಸೋ ಸ್ಮಿತ್ ಕ್ಲೀನ್ ಫಾರ್ಮಾಸ್ಯೂಟಿಕಲ್ ಅನ್ನುವಂಥದ್ದು ಈ ಒಂದು ಮೆಡಿಷನನ್ನು ಈ ಒಂದು ಕಂಪ್ನಿ ತಯಾರು ಮಾಡ್ದು GSK ಅಂತ ಕರೀತಾರೆ. ಮತ್ತು ಇದರಲ್ಲಿರುವಂಥ ಒಂದು ಸಾಲ್ಟ್ ಕಂಪೋಸಿಷನ್, ಜೆನರಿಕ್ ನೇಮ್, ಮಾಲಿಕ್ಯೂಲ್ ನೇಮ್ ಅಂತ ನೋಡಿದ್ರೆ ನಿಮಗೆ ಎರಡು ರೀತಿ ನಿಮಗೆ ಇದರಲ್ಲಿ ಕಾಂಬಿನೇಷನ್ ಆಗಿ ಮೆಡಿಸಿನ್ ಸಿಗ್ತಾ ಹೋಗುತ್ತೆ. ಮೊದಲದಾಗಿ ಬಂದುಬಿಟ್ಟು CPM ಅಂತ ಕರೀತಾರೆ, ಅಂದರೆ ಕ್ಲೋರೋಫೆನರಾಮಿನ್ ಮೆಲ್ಟೇಟ್ 4 mg ಇರುತ್ತೆ per 5 ml. ಇದು ಏನಾಗುತ್ತೆ ಅಂದರೆ ಆ್ಯಂಟಿ ಅಲರ್ಜಿಕ್, ಆ್ಯಂಟಿ ಹಿಸ್ಟಮಿನ್ ಆಗಿ ಕೆಲಸ ಮಾಡುತ್ತೆ. ಇನ್ನೊಂದು ಬಂದುಬಿಟ್ಟು ಡೆಕ್ಸ್ಟ್ರೋಮೆಥರ್ಫನ್ ಹೈಡ್ರೋಬ್ರೋಮೈಡ್ ಇರುತ್ತೆ 10 mg per 5 ml ಇರುತ್ತೆ. ಇದೇನು ಮಾಡುತ್ತೆ ಅಂದರೆ ಒಂದು ಕೆಮ್ಮು ನಿವಾರಕ ಅಂತ ಕಪ್ ಸಬ್ಸ್ಟೆಂಟಾಗಿ ಈ ಒಂದು ಸಿರಪ್ ಕಾಂಬಿನೇಷನಲ್ಲಿ ಇದು ಕೆಲಸವನ್ನು ಮಾಡುತ್ತೆ. ಮತ್ತು ಇದರ ಉಪಯೋಗಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಉಪಯೋಗಗಳು ಬಂದುಬಿಟ್ಟು ಇದರ ಮೊದಲೇ ಉಪಯೋಗ ಅಂತ ನೋಡೋದಾದ್ರೆ ಈ ಒಂದು ಸಿರಪ್ಪನ್ನೇ ಯಾವುದಕ್ಕೆಲ್ಲ ಯೂಸ್ ಮಾಡ್ತಾರೆ, ಡ್ರೈ ಕಫಿಗೆ ಹೆಚ್ಚಾಗಿ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ. ಅಂತಂದರೆ ಕಫ ಇರಲ್ಲ, ಬರೀ ಗಂಟಲು ಏನಾಗ್ತದೆ ಕಿರಿಕಿರಿ ಆಗ್ತದೆ, ಅವಾಗ ಕೆಮ್ಮು ಬರುತ್ತಲ್ಲ, ಅವಾಗ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ. ಮತ್ತು ಯಾವಾಗ ಯೂಸ್ ಮಾಡ್ತಾರೆ ಅಂತಂದರೆ ಉಪಯೋಗಗಳು ನೋಡಿದಾಗ ಅಲರ್ಜಿ ಲಕ್ಷಣಗಳು ಅಂತಂದರೆ ಸೀನೋದು, ಮೂಗು ಸೋರೋದು, ರನ್ನಿಂಗ್ ನೋಸ್ ಆಗಿರ್ಬೋದು, ಸ್ನೀಸಿಂಗ್, ಇವೆಲ್ಲವಕ್ಕೂ ಏನು ಮಾಡ್ತಾರೆ ಈ ಒಂದು ಸಿರಪ್ಪನ್ನು ಯೂಸ್ ಮಾಡ್ತಾರೆ. ಮತ್ತು ಗಂಟಲು ಕಿರಿಕಿರಿ, ಆಗಲಿ ಹೇಳಿದಾಗ ಗಂಟಲು ಕಿರಿಕಿರಿ ಅಂತಂದರೆ ಕೆಮ್ಮು ಏನಾಗುತ್ತೆ, ನೋವಾಗ್ತದೆ, ಸ್ವಲ್ಪ ಕಿರಿಕಿರಿ ಉಂಟಾದಾಗ ಏನು ಮಾಡ್ತಾರೆ ಈ ಒಂದು ಸಿರಪ್ಪನ್ನು ತೆಗೆದುಕೊಂಡಾಗ ಅದು ನಮಗೆ ಆರಾಮ ಅನಿಸ್ತದೆ, ಈ ಒಂದು ಟ್ಯಾಬ್ಲೆಟನ್ನು, ಈ ಒಂದು ಸಿರಪ್ಪನ್ನು ತೆಗೆದುಕೊಂಡಾಗ. ಮತ್ತು ಇದರ ಒಂದು ಸೈಡ್ ಎಫೆಕ್ಟ್ ಅಂತಂದು ನೋಡಿದ್ರೆ ಯಾವುದೇ ಮೆಡಿಸಿನ್ ತೆಗೆದುಕೊಂಡ್ರು ಕೂಡ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಈ ಒಂದು ಪಿರಿಟೋನ್ CS ತೆಗೆದುಕೊಂಡಾಗ ಕೆಲವರಲ್ಲಿ ಸಾಮಾನ್ಯ ಒಂದು ಅಡ್ಡ ಪರಿಣಾಮಗಳು ಯಾವ್ಯಾವ ಕಾಣಿಸ್ಕೊಳ್ಬೋದು ಅಂತ ನೋಡಿದಾಗ ತೂಕಡಿಕೆ ಅಥವಾ ನಿದ್ದೆ ಬರೋದು, ಡ್ರೌಸಿನೆಸ್, ಮತ್ತು ಮಲಬದ್ಧತೆ, ಕಾನ್ಸ್ಟಿಪೇಷನ್, ಮತ್ತು ತಲೆ ಸುತ್ತು, ಡಿಸಿನೆಸ್ಸು, ಬಾಯ ಒಣಗೋದು, ಇವೆಲ್ಲ ಏನಾಗುತ್ತೆ ಈ ಒಂದು ಸಿರಪ್ಪನ್ನು ತೆಗೆದುಕೊಂಡಾಗ ಆಗುವಂಥ ಒಂದು ಸೈಡ್ ಎಫೆಕ್ಟ್ಸ್. ಡೋಸೇಜ್ ಅಂತ ಬಂದಾಗ ಸ್ನೇಹಿತರೆ, ಡಾಕ್ಟರ್ ಅಡ್ವೈಸ್ ಇಲ್ಲದೆ ಯಾವುದೇ ಮೆಡಿಸಿನನ್ನು ತೆಗೆದುಕೊಳ್ಳೋ ಆಗಿಲ್ಲ. ಆ ಡಾಕ್ಟರ್ ಅಡ್ವೈಸರ್ ಮಾಡಿ ವೈದ್ಯರ ಸಲಹೆಯಂತೆ ಈ ಮೆಡಿಸಿನ್ ತೆಗೆದುಕೊಳ್ಬೇಕಾಗತ್ತೆ. ಪೇಷಂಟ್ ಕಂಡೀಷನ್ ಮೇಲೆ ಏನಾಗುತ್ತೆ ಒಂದು ಮೆಡಿಸಿನ್ ಡೋಸೇಜ್ ಏನಾಗುತ್ತೆ ಹೋಗ್ತಾ ಇದೆ ಅಂದರೆ ಹೆಂಗೆ ತೊಗೋಬೇಕಂತ ಹೇಳ್ತಾರೆ. ಮತ್ತು ಯಾವುದೇ ಮೆಡಿಸಿನನ್ನು ಲಾಂಗ್ ಟರ್ಮನ್ನು ಯೂಸ್ ಮಾಡೋ ಹಾಗಿಲ್ಲ. ಇನ್ ಜನರಲ್ ಆಗಿ ನೋಡೋದಾದ್ರೆ ಅಡಲ್ಟ್ ಡೋಸ್ ಅಂತಂದರೆ 10 ml ಬೆಳಗ್ಗೆ, 10 ml ರಾತ್ರಿ ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ ಸಾಮಾನ್ಯವಾಗಿ. ಮತ್ತು ಯಾರಿಗೆಲ್ಲ ಎಚ್ಚರಿಕೆ ಅಗತ್ಯ, ಪ್ರಿಕಾಷನ್ಸ್ ಯಾರೆಲ್ಲ ತೆಗೆದುಕೊಳ್ಬೇಕಪ್ಪ ಅಂತಂದ್ರೆ ಡ್ರೈವಿಂಗ್ ಮಾಡುವಾಗ ಏನಾಗುತ್ತೆ, ಡ್ರೈವಿಂಗ್ ಈ ಒಂದು ಸಿರಪ್ಪನ್ನು ತೆಗೆದುಕೊಂಡಾಗ ಡ್ರೈವಿಂಗ್ ಮಾಡಬಾರ್ದು. ಯಾಕಂತಂದರೆ ಇದೇನಾಗುತ್ತೆ ಈ ಒಂದು ಸಿರಪ್ಪನ್ನು ಕುಡಿದ ಮೇಲೆ ನಿದ್ದೆ ಅಥವಾ ತಲೆ ಸುತ್ತು ಬರೋದ್ರಿಂದ ಏನಾಗುತ್ತೆ ಚಲಾಯಿಸೋದು ಉತ್ತಮ ಅಲ್ಲ ಅಂತ ಹೇಳ್ತಾರೆ. ಆಲ್ಕೋಹಾಲ್ ನಿಷೇಧ, ಆಲ್ಕೋಹಾಲನ್ನು ತೆಗೆದುಕೊಳ್ಳಬಾರ್ದು. ಅಂತಂದರೆ ಈ ಸಿರಪ್ ಜೊತೆ ಮದ್ಯಪಾನ ಮಾಡೋದ್ರಿಂದ ಸುಸ್ತು, ನಿಶಕ್ತಿ, ವೀಕ್ನೆಸ್ ಆಗುತ್ತೆ. ಮತ್ತು ಗರ್ಭಿಣಿ ಮತ್ತು ಹಾಲು ಉಣಿಸುವಂಥ ಒಂದು ಮಹಿಳೆಯರು ಮತ್ತು ಮಕ್ಕಳಿಂದ ಈ ಒಂದು ಮೆಡಿಸಿನನ್ನು ದೂರ ಇಡಬೇಕಾಗುತ್ತೆ. ಇದು ಇದರ ಒಂದು ಎಚ್ಚರಿಕೆಯ ಪ್ರಿಕಾಷನ್ಸನ್ನು ಈ ಒಂದು ಸಿರಪ್ಪನ್ನು ತೆಗೆದುಕೊಳ್ಳುವಂಥ ಪ್ರಿಕಾಷನ್ಸ್ ಇದ್ದರೆ. ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಒಂದು ಲೈಕ್ ಮಾಡಿ, ಅದಷ್ಟೊಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತಾನೆ. ಅಲ್ಲಿವರೆಗೆ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆರೋಗ್ಯ ನಮ್ಮ ಕೈಯಲ್ಲಿ.